ಶತಾಯಗತಾಯ ಈ ಬಾರಿ ಕರುನಾಡನ್ನ ವಶಪಡಿಸಿಕೊಳ್ಳಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ಶತ ಪ್ರಯತ್ನವನ್ನ ನಡೆಸ್ತಾ ಇದೆ. ಈ ನಿಟ್ಟಿನಲ್ಲಿ ಮೊನ್ನೆಯಷ್ಟೇ ರಾಜ್ಯಕ್ಕೆ ಆಗಮಿಸಿದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು ಕರುನಾಡಿನಲ್ಲಿ ಮೋದಿ ಮಿಂಚಿನ ಸಂಚಾರವನ್ನ ನಡೆಸುತ್ತಿದ್ದಾರೆ. ಮತ್ತೆ ರಾಜ್ಯಕ್ಕೆ ಆಗಮಿಸಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಪುತ್ರನಿಗೆ ಪ್ರಧಾನಿ ಕೌಂಟರ್ ಕೊಟ್ಟಿದ್ದಾರೆ. ನಾಲಾಯಕ ಹೇಳಿಕೆಗೆ ಪ್ರಧಾನಿ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮಲ್ಲಿಕಾರ್ಜುನ ಖರ್ಗೆ ಪ್ರಿಯಾಂಕ ಖರ್ಗೆಗೆ ಕೌಂಟರ್ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಖರ್ಗೆ ತವರಿಗೆ ಎಂಟ್ರಿ ಆಗುವ ಮೊದಲೇ ಗುಡುಗಿದ್ದಾರೆ ನರೇಂದ್ರ ಮೋದಿ ಅವರು. ತಮ್ಮ ನಾಲಾಯಕ್ ಎಂದು ಕರೆದಿದ್ದಕ್ಕೆ ಮೋದಿ ಕೌಂಟರ್ ಅನ್ನು ಕೊಟ್ಟಿದ್ದಾರೆ. ತಮ್ಮನ್ನು ನಾಲಾಯಕ್ ಅಂತ ಕರೆದಿದ್ರು ಪ್ರಿಯಾಂಕ ಖರ್ಗೆ. ಖರ್ಗೆ ಹಾಗೂ ಪುತ್ರನ ಹೇಳಿಕೆ ಬಗ್ಗೆ ಕರ್ನಾಟಕದ ಜನರೇ ನಿರ್ಧಾರ ಮಾಡುತ್ತಾರೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಗುಡುಗಿದ್ದಾರೆ. ಖರ್ಗೆ ಪುತ್ರನ ಹೇಳಿಕೆಗೆ ಪ್ರಧಾನಿ ಮೋದಿ ತಿರುಗೇಟು ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮೊನ್ನೆಯಷ್ಟೇ ಖರ್ಗೆ ಅವರು ನರೇಂದ್ರ ಮೋದಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆ ನಂತರದಲ್ಲಿ ಪ್ರಿಯಾಂಕ ಖರ್ಗೆ, ಈಗ ಅವರ ಪುತ್ರ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರ ವಿರುದ್ಧ ನರೇಂದ್ರ ಮೋದಿ ಅವರು ಗುಡುಗಿದ್ದಾರೆ. के बावजूद आपके इस प्यार को मैं कभी भूल नहीं सकता हूं. और आज तो आपने बड़ा रिकॉर्ड कर दिया है. जो लोग दिल्ली में बैठ करके षड्यंत्र कर रहे हैं वो जरा आकर के नजर करें कि प्रकृति की मुसीबतों के बावजूद भी ये रायचूर का प्यार देख लें, यहां का उत्साह देख लें, ये भाजपा के प्रति लोगों का समर्पण देख ले. आपके इस प्यार को मैं कभी भूल नहीं सकता हूं. और आज तो आपने बड़ा रिकॉर्ड कर दिया है. जो लोग दिल्ली में बैठ करके षड्यंत्र कर रहे हैं वो जरा आकर के नजर करें कि प्रकृति की मुसीबतों के बावजूद भी ये रायचूर का प्यार देख ले, यहां का उत्साह देख ले, ये भाजपा के प्रति लोगों का समर्पण देख ले. आपके इस प्यार को मैं कभी भूल